ಎಲ್ರಿಗೂ ನಮಸ್ಕಾರ. ನಿಮ್ಮ ಮನೆಯಲ್ಲೆಲ್ಲ ಹಬ್ಬ ಹೇಗೆ ನಡೀತಾ ಇದೆ? ಚೆನ್ನಾಗಿ ನಡೀತಾ ಇದೆ ಅಂತ ಅನ್ಕೊತೀನಿ. ಇವಾಗ ಜಸ್ಟ್ ನಮ್ಮ ಮನೇಲಿ ಹಬ್ಬ ಮುಗೀತು. ಎಳ್ಳು ಬೆಲ್ಲ ತಿಂದೆ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾರೆ. ಅದಕ್ಕೆ ಎಳ್ಳು ಬೆಲ್ಲ ತಿಂದು ನಿಮ್ಗಳ ಜೊತೆ ಮಾತಾಡೋಣ ಅಂತ ಬಂದಿದ್ದೀನಿ. ಈ ಎಳ್ಳು ಬೆಲ್ಲ ತಿನ್ಬೇಕಾದ್ರೆ ನನಗೆ ಅನ್ನಿಸ್ತು, ಈ ಎಳ್ಳು ಬೆಲ್ಲನ ಏನಕ್ಕೆ ತಿಂತೀವಿ ಅಂತಲೇ ಗೊತ್ತಿಲ್ಲದೇ ಎಷ್ಟೊಂದು ಜನ ತಿನ್ನೋಲ್ಲ, ನನಗಾಗಲ್ಲ, ನನಗಿಷ್ಟ ಇಲ್ಲ ಅಂತ ಹೇಳ್ತಾರೆ. ಈ ಎಳ್ಳು ಬೆಲ್ಲನ ಹಿಂದೆಯಿಂದ ತಿನ್ಕೊಂಡು ಬಂದಿದ್ದಾರೆ ಅಂದರೆ ಇದಕ್ಕೆ ಅದರದೇ ಆದಂತಹ ವಿಶೇಷತೆ ಇದೆ. ಆ ವಿಶೇಷತೆ ಏನು ಅನ್ನೋದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಈ ಎಳ್ಳು ಬೆಲ್ಲ ಯಾವ ಟೈಮಲ್ಲಿ ತಿಂತೀವಿ ಅಂದರೆ ಈ ಚಳಿಗಾಲ. ಇವಾಗ ಚಳಿಗಾಲ ಮೈಯೆಲ್ಲ ಹೊಡೆಯೋ ಥರ ಇರ್ಬೋದು, ಚರ್ಮ ಸುಕ್ಕಟ್ಟೋ ಥರ ಈ ಥರ ಎಲ್ಲ ಅನ್ನಿಸ್ತಾ ಇರುತ್ತೆ. ಆಮೇಲೆ ಕಾಯಿಲೆಗಳು ಜಾಸ್ತಿ ಆಗ್ತಾ ಇರುತ್ತೆ. ಶೀತ, ನೆಗಡಿ, ಕೆಮ್ಮು, ಜ್ವರ, ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರುತ್ತೆ. ಮತ್ತು ಸೂರ್ಯನ ಕಿರಣ ಇವಾಗಿನ್ನೂ ನಮ್ಮ ಮೇಲೆ ಬೀಳ್ತಾ ಇರುತ್ತೆ. ತುಂಬ ಬಿರುಸಾಗಿ ಬೀಳುವಂತಹ ಟೈಮ್ ಇದು. ಈ ಟೈಮಲ್ಲಿ ನಾವು ಎಳ್ಳು ಬೆಲ್ಲನ ಏನಕ್ಕೆ ತಿಂತೀವಿ ಅನ್ನೋದಾದರೆ, ಶೀತ ವಾತಾವರಣ ಇರುವಂತಹ ಟೈಮಲ್ಲಿ ಎಳ್ಳು, ಬೆಲ್ಲ, ಕಬ್ಬು, ಕಡಲೆ ಇವೆಲ್ಲ ಹೀಟ್ ಇರುವಂಥದ್ದು ಉಷ್ಣ ಪದಾರ್ಥಗಳು. ಇದನ್ನು ನಮ್ಮ ದೇಹಕ್ಕೆ ಸೇರಿಸೋದ್ರಿಂದ ಇದರಿಂದ ರೋಗ ನಿರೋಧಕ ಶಕ್ತಿ ನಮ್ಮಲ್ಲಿ ಬಹಳಷ್ಟು ಹೆಚ್ಚುತ್ತೆ. ರೋಗಗಳಿಂದ ನಾವು ದೂರ ಇರ್ಬೋದು ಅನ್ನೋ ಕಾರಣಕ್ಕೋಸ್ಕರ ಹಿಂದೆ ಈ ಎಳ್ಳು ಬೆಲ್ಲನ ಹಂಚೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ಎಳ್ಳು, ಕಡಲೆ ಬೀಜ ಏನಿದೆಯಲ್ಲ ಇದರಲ್ಲಿ ಆಯಿಲ್ ಕಂಟೆಂಟ್ ಇರುತ್ತೆ. ನಮ್ಮ ಚರ್ಮ ಏನಿದೆಯಲ್ಲ ಅದು ಹೊಡೆಯೋದಿರ್ಬೋದು, ಸುಕ್ಕುಗಟ್ಟೋದಿರ್ಬೋದು, ಇದರಿಂದ ಸ್ವಲ್ಪ ನಮ್ಮನ್ನು ರಕ್ಷಣೆ ಮಾಡೋದಕ್ಕೆ ಈ ಎಳ್ಳು ಮತ್ತು ಕಡಲೆ ಬೀಜಗಳು ಸಹಾಯ ಮಾಡುತ್ತೆ. ಇನ್ನು ಬೆಲ್ಲದಲ್ಲಿ ರೋಗ ನಿರೋಧಕ ಶಕ್ತಿ ಇರುತ್ತೆ. ಪೊಟ್ಯಾಷಿಯಮ್ ಇರ್ಬೋದು, ಮೆಗ್ನೀಷಿಯಮ್ಮು, ಈ ಥರ ಹಲವಾರು ಕಂಟೆಂಟ್ ಇರೋದ್ರಿಂದ ಬೆಲ್ಲದಲ್ಲಿ ನಮ್ಮ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಜೀರ್ಣಾಂಗಗಳಿಗೆ ಹುರುಪನ್ನು ನೀಡುತ್ತೆ. ನಮ್ಮ ದೇಹದ ಸಮತೋಲನವನ್ನು ಬೆಲ್ಲ ಕಾಪಾಡುತ್ತೆ. ಕಬ್ಬು ಕೂಡ ಕಬ್ಬಿನಿಂದ ಬರುವಂತಹ ಶ್ರೇಷ್ಠವಾದಂತಹ ಉತ್ಪನ್ನ ಬೆಲ್ಲ ಅಂತಲೇ ಅಂತಾರೆ. ಇದಕ್ಕೆ ಆಯುರ್ವೇದದಲ್ಲಿ ತುಂಬಾ ಮಹತ್ವವನ್ನು ಕೊಡ್ತಾರೆ ಬೆಲ್ಲಕ್ಕೆ. ಹಾಗಾಗಿ ಈ ಎಳ್ಳು, ಬೆಲ್ಲ, ಕಡಲೆ ಬೀಜ ಇದನ್ನೆಲ್ಲ ಸೇರಿಸಿ ಈ ದಿನ ಪ್ರತಿಯೊಬ್ಬರಿಗೂ ಹಂಚಿ ನಮ್ಮ ಆರೋಗ್ಯನೂ ಕಾಪಾಡ್ಕೊತೀವಿ, ನಿಮ್ಮ ಆರೋಗ್ಯನೂ ಕಾಪಾಡ್ಕೊಳ್ಳಿ ಅನ್ನೋವಂತಹ ಉದ್ದೇಶದಿಂದ ಈ ಎಳ್ಳು ಬೆಲ್ಲನ ಹಂಚೋದು ಪ್ರತೀತಿ. ಸೊ ಇಷ್ಟೆಲ್ಲ ಆರೋಗ್ಯಕರವಾದಂತಹ ಗುಣಗಳಿರುವಂತಹ ಎಳ್ಳು ಬೆಲ್ಲನ ಪ್ರತಿಯೊಬ್ಬರು ಮನೆಗೂ ಹೋಗಿ ಎಳ್ಳು ಬೆಲ್ಲನ ಕೊಟ್ಟು ಒಳ್ಳೆ ಮಾತಾಡಿ ಅಂತ ಹೇಳಿ ಹಂಚಿ ಬರೋದು ನಮ್ಮ ಸಂಪ್ರದಾಯ. ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತು ನಾನು ಎಳ್ಳು ಬೆಲ್ಲ ತಿಂದಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ. ನಿಮಗಿಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಿಮ್ಮ ಆರೋಗ್ಯ ಎಳ್ಳು ಬೆಲ್ಲದಲ್ಲೂ ಇದೆ. ದಯವಿಟ್ಟು ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.